धर्म आधार मेले मीसला हंचिके अवकाशविल्ल सुप्रीम कोर्ट आदेश के नम सम्मति इल्ला अंत केंद्र सचिवे शोभा करंदलाजे प्रतिक्रिया धर्म आधार मेले मीसला हंचिके अवकाश इल्ला सुप्रीम कोर्ट न आदेश के नम सम्मति इल्ला अंत न्यायालय नडेगे केंद्र सचिवे शोभा करंदलाजे प्रतिक्रिया सद्य टू बी मीसलाती विचार साकष्टु नायकरु कूड़ा तम तम अभिप्राय व्यक्तपड़ता है। ओंदु कड़े कांग्रेस नायकरु सुप्रीम कोर्ट न परवागी मातनाडुत्तिद्दारे मत्तोंदु कड़े सुप्रीम कोर्ट न आदेशद विचारवागी बीजेपी नायकरु मत्तु नायकरु कूड़ा प्रतिक्रिया नीडुत्तिद्दारे। अदे रीति इदीग केंद्र सचिवे शोभा करंदलाजे अवरु कूड़ा ई बग्गे प्रतिक्रिया कोट्टिद्दारे। धर्मद आधारद मेले मीसलाती हंचिकेगे अवकाश इल्ल आदरू कूड़ा सुप्रीम कोर्ट आदेश के नम सम्मति इल्ला अंत शोभा करंदलाजे प्रतिक्रिया हिंदे कूड़ा बीजेपी नायक साकष्टु रीतिया इदे विचारवन्न प्रस्तापिसुत्ता इद्दरु। संविधान यावुदे विचारवागी कूड़ा धर्म आधार मेले मीसलाती नीडबारदु अंत इदे। अदे कारणक्कागी इदीग नावु मुस्लिम समुदाय के नीडिदंत 4% मीसलातियन्न रद्दुपडिसि आ मीसलातियन्न ओक्कलिग मत्तु लिंगायत समुदाय के नीडिद्देवे अंत हेळ्ता इद्दरु। अदे विचारवन्न शोभा करंदलाजे अवरु इदीग मत्ते प्रस्तापिसिद्दारे। सुप्रीम कोर्ट इवत्तु मीसलाती विचारवागी अदरल्लू मुख्यवागी टू बी मीसलाती विचारवागी ओंदु आदेशवन्न तन्न ತಡೆಯಾಜ್ಞೆಯನ್ನ ನೀಡಿದೆ। ರಾಜ್ಯ ಸರ್ಕಾರಕ್ಕೆ ಆ ಮೂಲಕ ಹಿನ್ನಡೆ ಆಗಿದೆ। ರಾಜ್ಯ ಬಿಜೆಪಿ ಸರ್ಕಾರ ಎಲೆಕ್ಷನ್ ಹೊತ್ತಲ್ಲಿ ಮುಖ್ಯವಾಗಿ ಈ ಮೀಸಲಾತಿ ರದ್ದತಿ ಮತ್ತು ಮೀಸಲಾತಿ ನೀಡಿರೋದು ಮುಸ್ಲಿಮರಿಗೆ ನೀಡಿದಂತ 4% ಮೀಸಲಾತಿ ರದ್ದತಿ ಹಾಗೆ ಆ ಮೀಸಲಾತಿಯನ್ನ ಲಿಂಗಾಯತ ಸಮುದಾಯ ಮತ್ತು ಒಕ್ಕಲಿಗ ಸಮುದಾಯಕ್ಕೆ ನೀಡಿರೋದನ್ನ ವಸ್ತುವಾಗಿ ತೆಗೆದುಕೊಂಡು ರಾಜ್ಯ ಬಿಜೆಪಿ ಮತ್ತು ಕೇಂದ್ರದ ಬಿಜೆಪಿ ನಾಯಕರು ಕೂಡ ಪ್ರಚಾರದಲ್ಲಿ ತೊಡಕೊಂಡಿದ್ರು। ಇದೇ ವಸ್ತುವನ್ನಾಗಿ ಇಟ್ಕೊಂಡು ಲಿಂಗಾಯತ ಸಮುದಾಯದ ಮತ್ತು ಒಕ್ಕಲಿಗ ಸಮುದಾಯದ ಮತದಾರರನ್ನ ಸೆಳೆಯಕ್ಕೆ ಬಿಜೆಪಿ ಕೂಡ ಪ್ಲಾನ್ ಮಾಡ್ಕೊಂಡಿತ್ತು ಎಲ್ಲೋ ಒಂದು ಕಡೆ। ಇವತ್ತು ಸುಪ್ರೀಂ ಕೋರ್ಟ್ ಈ ತಡೆಯಾಜ್ಞೆ ನೀಡಿರುವಂತದ್ದು ರಾಜ್ಯ ಬಿಜೆಪಿಗೆ ಒಂದು ರೀತಿ ಸೆಟ್ ಬ್ಯಾಕ್ ಅಂತಾನೆ ಹೇಳಬಹುದು। ಯಾಕಂದ್ರೆ ಈ ವಿಚಾರವನ್ನ ತೆಗೆದುಕೊಂಡು ಕಾಂಗ್ರೆಸ್ ಮತ್ತು ಜೆಡಿಎಸ್ ಬಿಜೆಪಿ ವಿರುದ್ಧ ವಾಗ್ದಾಳಿಯನ್ನ ನಡೆಸುತ್ತಾ ಇದ್ರು। ನಾವೇನಾದರೂ ಅಧಿಕಾರಕ್ಕೆ ಬಂದ್ರೆ ಅಂದ್ರೆ ಕಾಂಗ್ರೆಸ್ ಪಕ್ಷ ಏನಾದರೂ ಅಧಿಕಾರಕ್ಕೆ ಬಂದ್ರೆ ನಾವು ಮುಸ್ಲಿಂ ಸಮುದಾಯಕ್ಕೆ ನೀಡಿದಂತ ಮೀಸಲಾತಿಯನ್ನ ಮರು ಕೊಡ್ತೀವಿ, ಈ ಮೀಸಲಾತಿಯನ್ನ ರದ್ದುಪಡಿಸ್ತೀವಿ ಅಂತ ಹೇಳ್ತಿದ್ರು। ಇದು ಇದೀಗ ಕಾಂಗ್ರೆಸ್ ಗೆ ಮತ್ತೆ ಅಸ್ತ್ರವಾಗಿದೆ। ಅಂದ್ರೆ ಸುಪ್ರೀಂ ಕೋರ್ಟ್ ಈ ತಡೆಯಾಜ್ಞೆ ನೀಡಿರುವಂತದ್ದು ಒಂದು ಕಡೆ ಬಿಜೆಪಿಗೆ ಮುಜುಗರ ಆದ್ರೆ ಮತ್ತೊಂದು ಕಡೆ ವಿಪಕ್ಷಗಳಿಗೆ ಅದರಲ್ಲೂ ಕೂಡ ಕಾಂಗ್ರೆಸ್ ಮತ್ತು ಜೆಡಿಎಸ್ ಗೆ ಬಿಜೆಪಿಯ ವಿರುದ್ಧ ಪ್ರಯೋಗಿಸಲಿಕ್ಕೆ ಬ್ರಹ್ಮಾಸ್ತ್ರ ಸಿಕ್ಕಂತಾಗಿದೆ। ಈಗಾಗಲೇ 40% ಕಮಿಷನ್ ಹಾಗೆ ರೀತಿ ಲಿಂಗಾಯತ ನಾಯಕರನ್ನ ಕಡೆಗಣಿಸ್ತಾ ಇದ್ದಾರೆ ಅಂತ ಕಾಂಗ್ರೆಸ್ ಸಕಷ್ಟು ರೀತಿಯ ವಾಗ್ದಾಳಿಯನ್ನ ನಡೆಸುತ್ತಿದೆ। ಇದೀಗ ಈ ವಿಚಾರದಲ್ಲೂ ಕೂಡ ಕಾಂಗ್ರೆಸ್ ಗೆ ಒಂದು ರೀತಿಯ ಅಸ್ತ್ರ ಸಿಕ್ಕಂತಾಗಿದೆ। ಆ ಮೂಲಕ ಬಿಜೆಪಿಯ ವಿರುದ್ಧ ರಾಜ್ಯ ಸರ್ಕಾರದ ವಿರುದ್ಧ ವಿಪಕ್ಷಗಳು ಮುಗಿಬಿಡುವ ಸಾಧ್ಯತೆಗಳು ಕೂಡ ಹೆಚ್ಚಿವೆ। ಈ ವಿಚಾರವಾಗಿ ಟೂ ಬಿ ಮೀಸಲಾತಿ ಆದೇಶ ರದ್ದತಿ ಮತ್ತು ಈ ವಿಚಾರವಾಗಿ ಸುಪ್ರೀಂ ಕೋರ್ಟ್ ಇವತ್ತು ತಡೆಯಾಜ್ಞೆಯನ್ನ ನೀಡಿದೆ। ಆ ಕಾರಣಕ್ಕಾಗಿ ಶೋಭಾ ಕರಂದ್ಲಾಜೆ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ। ಧರ್ಮದ ಆಧಾರದ ಮೇಲೆ ಮೀಸಲಾತಿ ಹಂಚಿಕೆಗೆ ಸಂವಿಧಾನದಲ್ಲೂ ಎಲ್ಲೂ ಕೂಡ ಅವಕಾಶವಿಲ್ಲ, ಆದರೂ ಕೂಡ ಈ ಹಿಂದೆ ವೋಟ್ ಬ್ಯಾಂಕ್ ಗೋಸ್ಕರ ಈ ಹಿಂದಿನ ಸರ್ಕಾರಗಳು ಮುಖ್ಯವಾಗಿ ಕಾಂಗ್ರೆಸ್ ಸರ್ಕಾರ ಮುಸ್ಲಿಂ ಸಮುದಾಯಕ್ಕೆ ಮೀಸಲಾತಿಯನ್ನ ನೀಡಿತ್ತು। ಆದರೆ ನಾವು ಆ ಮೀಸಲಾತಿಯನ್ನ ರದ್ದು ಮಾಡಿ 4% ಮೀಸಲಾತಿಯನ್ನ ಲಿಂಗಾಯತ ಸಮುದಾಯ ಮತ್ತು ಒಕ್ಕಲಿಗ ಸಮುದಾಯಕ್ಕೆ ನೀಡಿದ್ದೇವೆ ಅಂತ ಹೇಳಿದರು। ಇದೀಗ ಆ ಆದೇಶಕ್ಕೆ ಸುಪ್ರೀಂ ಕೋರ್ಟ್ ತಡೆಯಾಜ್ಞೆಯನ್ನ ನೀಡಿದೆ। ಆ ಮೂಲಕ ರಾಜ್ಯ ಸರ್ಕಾರಕ್ಕೆ ಇದು ಹಿನ್ನಡೆ ಆಗಿದೆ। ಮತ್ತಷ್ಟು ಸುದ್ದಿಯನ್ನು ನೋಡೋಣ ಸಣ್ಣ ಬ್ರೇಕ್ ನಂತರ।